ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ತುಂಬ ದಿನದ ನಂತರ ನಾನು ಒಂದು ಟ್ರಿಪ್ ಬಂದಿದ್ದೀನಿ. ಕರ್ನಾಟಕದ ಕೋಸ್ಟಲ್ ಏರಿಯಾ ಅಂತ ಹೇಳ್ಬೋದು, ಗೋಕರ್ಣದಲ್ಲಿದ್ದೀನಿ. ನಾವು ಹೋಗಿದ್ದು ಮಾನ್ಸೂನ್ ಸೀಸನ್ ಆಗಿದ್ದರಿಂದ ಸಮುದ್ರದಲ್ಲಿ ಆಟಾಡೋಕ್ಕಾಗಿಲ್ಲ. ಅದಕ್ಕೆ ಪ್ಲ್ಯಾನ್ ಬಿ ಅಂತ ಇಲ್ಲಿಂದ ಸ್ವಲ್ಪನೇ ದೂರ ಇರೋ ವಿಭೂತಿ ಫಾಲ್ಸ್ ಅನ್ನೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಈ ಸುಂದರವಾದ ಫಾಲ್ಸ್ ನಮ್ಮ ವೆಸ್ಟರ್ನ್ ಘಾಟ್ಸ್ ಬೆಟ್ಟಗಳ ಮೇಲಿಂದ ಹರಿಯುತ್ತೆ. ಈ ಜಾಗಕ್ಕೆ ನಾವು ಗೋಕರ್ಣದಿಂದ ಯಲ್ಲಾಪುರ ರೋಡ್ ಕೂಡ ತೊಗೊಬೋದು. ಸಿರ್ಸಿಯಿಂದನೂ ಈ ಜಾಗಕ್ಕೆ ಹೋಗ್ಬೋದು. ಈ ಜಾಗದಲ್ಲಿ ಒಳ್ಳೆ ಮಳೆ ಬರೋದ್ರಿಂದ ಸುತ್ತಮುತ್ತ ತುಂಬ ಗ್ರೀನ್ರಿ ಇದೆ, ತುಂಬ ಚೆನ್ನಾಗಿದೆ ರೋಡು. ನಾವಿವಾಗ ಗಾಡಿ ನಿಲ್ಲಿಸಿ ಟ್ರೆಕ್ನ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು 1 ಕಿಲೋಮೀಟರ್ ಅಷ್ಟು ನಡಿಬೇಕಾಗತ್ತೆ ಫಾಲ್ಸ್ ತನಕ. ಹೋಗೋ ದಾರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಲ್ಲಿ ಚಿಕ್ಕ ಪುಟ್ಟ ಜರಿ ಕೂಡ ಹರಿತಾ ಇರುತ್ತೆ. ಸುತ್ತಲೂ ಕಾಡ್ ಥರ ಇದೆ. ಫಾಲ್ಸ್ ದಾರಿ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಮರದ ಕೊಂಬೆನ ಮೆಟ್ಲು ಥರ ಇದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಈ ಫಾಲ್ಸಲ್ಲಿ ಹರಿಯೋ ನೀರು ಯಾಣ ಕೇವ್ಸಿಂದ ಬರುತ್ತೆ. ಅಂದರೆ ಲೈಮ್ಸ್ಟೋನ್ ಮುಖಾಂತರ ಬರೋದ್ರಿಂದ ಇದಕ್ಕೆ ವಿಭೂತಿ ಫಾಲ್ಸ್ ಅಂತ ಕರೀತಾರೆ. ವಿಭೂತಿ ಅಂದರೆ ಇಂಗ್ಲೀಷಲ್ಲಿ ಆ್ಯಶ್ ಅಂತ. ಯಾಣ ಇಂದ ಈ ನೀರು ಆ್ಯಶಸ್ನೆಲ್ಲ ತೊಗೊಂಬರೋದ್ರಿಂದ ಇದಕ್ಕೆ ವಿಭೂತಿ ಅಂತ ಕರೀತಾರೆ. ಇನ್ ಕೇಸ್ ನೀವು ಯಾಣ ವಿಡಿಯೋ ನೋಡಿಲ್ಲ ಅಂದರೆ ಇಲ್ಲಿ ಟ್ಯಾಗ್ ಮಾಡಿದ್ದೀನಿ, ಖಂಡಿತ ನೋಡಿ. ತುಂಬ ಚೆನ್ನಾಗಿದೆ ಈ ಜಾಗ. ತುಂಬ ರಿಫ್ರೆಶಿಂಗ್ ಆಗಿತ್ತು. ನಾನು ಸಿಗ್ತೀನಿ ಮತ್ತು ನೆಕ್ಸ್ಟ್ ಡೆಸ್ಟಿನೇಷನಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಐ ಸಿ ಯು ಸೂನ್.